ಈ ಬಾರಿಯ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಕರ್ನಾಟಕದ ಸ್ತಬ್ಧ ಚಿತ್ರ ಭಾಗಿಯಾಗ್ತಾ ಇದೆ. ಸಾಕಷ್ಟು ವಿವಾದಗಳು ಟೀಕೆಗಳು ಆದ ಬಳಿಕ ಕರ್ನಾಟಕದ ಟ್ಯಾಬ್ಲೋ ಭಾಗಿಯಾಗಲಿಕ್ಕೆ ಕೇಂದ್ರ ಆಯ್ಕೆ ಸಮಿತಿ ಅವಕಾಶವನ್ನು ಕೊಟ್ಟಿತ್ತು. ಅದಾದ ಬಳಿಕ ಈಗ ಜನವರಿ 26ನೇ ತಾರೀಕು ನಡೆಯುವಂತ ಪರೇಡ್ನಲ್ಲಿ ಭಾಗಿಯಾಗಲಿಕ್ಕೆ ಕರ್ನಾಟಕದ ಟ್ಯಾಬ್ಲೋ ಸಂಪೂರ್ಣವಾಗಿ ಸಿದ್ಧ ಆಗಿದೆ. ನಾನು ಕೂಡ ಈಗ ಈ ಟ್ಯಾಬ್ಲೋದ ಮುಂಭಾಗದಲ್ಲಿ ಇದ್ದೀನಿ. ಈ ಬಾರಿಯ ಟ್ಯಾಬ್ಲೋದ ಕಾನ್ಸೆಪ್ಟ್ ಏನು ಮತ್ತು ಅದು ಹೇಗೆ ಸಿದ್ಧ ಆಗಿದೆ, ಅದು ಹೇಗೆ ರೂಪುಗೊಳ್ಳುತ್ತಿದೆ ಅನ್ನುವಂಥದ್ದನ್ನು ಕೂಡ ನಾನು ನಿಮಗೆ ಹಂತ ಹಂತವಾಗಿ ತೋರಿಸ್ತೇನೆ. ನಾರಿ ಶಕ್ತಿ ಪರಿಕಲ್ಪನೆಯ ಅಡಿಯಲ್ಲಿ ಈ ಬಾರಿ ಕರ್ನಾಟಕ ತನ್ನ ಸ್ತಬ್ಧ ಚಿತ್ರವನ್ನು ಪ್ರದರ್ಶನ ಮಾಡ್ತಾ ಇರುವಂಥದ್ದು. ಕರ್ನಾಟಕದ ಮತ್ತೊಂದು ಹೆಮ್ಮೆ ಈ ಬಾರಿ ಏನು ಅಂದರೆ, ಸತತ 14 ವರ್ಷಗಳಿಂದಲೂ ಕೂಡ ನಿರಂತರವಾಗಿ ತನ್ನ ಸ್ತಬ್ಧ ಚಿತ್ರವನ್ನು ಪ್ರದರ್ಶನ ಮಾಡ್ತಾ ಬರ್ತಾ ಇದೆ. ಈವರೆಗೂ ಕೂಡ ಯಾವುದೇ ರಾಜ್ಯಕ್ಕೂ ಕೂಡ ಸತತವಾಗಿ 14 ವರ್ಷಗಳ ಕಾಲ ಸ್ತಬ್ಧ ಚಿತ್ರ ಪ್ರದರ್ಶನ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿರಲಿಲ್ಲ. ಕರ್ನಾಟಕಕ್ಕೆ ಆ ಅವಕಾಶ ಸಿಕ್ಕಿರುವಂಥದ್ದು. ಆ ಹೆಮ್ಮೆಯ ಜೊತೆಗೆ ಈ ಬಾರಿ ಕರ್ನಾಟಕದಲ್ಲಿರುವಂತಹ ನಾರಿಯರ ಶಕ್ತಿ ಏನು ಅನ್ನುವಂಥದ್ದನ್ನು ಇಡೀ ದೇಶಕ್ಕೆ ಹೇಳುವಂತಹ ಸಾರುವಂಥ ಕೆಲಸಕ್ಕೆ ಈ ಬಾರಿ ಕರ್ನಾಟಕ ಮುಂದಾಗಿರುವಂಥದ್ದು. ಈ ಬಗ್ಗೆ ನಮಗೆ ಇಡೀ ಟ್ಯಾಬ್ಲೋ ಹೇಗೆ ರಚನೆ ಆಗಿದೆ, ಇದರ ವಿಶೇಷತೆ ಏನು ಅನ್ನುವಂಥದ್ದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ನಮ್ಮ ಜೊತೆಗೆ ಇದರ ವಿನ್ಯಾಸಕಾರರಾಗಿರುವಂಥ ಶಶಿಧರ ಅಡಪ್ಪ ಅವರಿದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲನೇದಾಗಿ ನಮಸ್ಕಾರ. ಇಡೀ ಟ್ಯಾಬ್ಲೋ ಸಂಪೂರ್ಣವಾಗಿ ಸಿದ್ಧ ಆಗಿದೆ, ಏನು ಇದರ ವಿಶೇಷತೆ ಮತ್ತು ಹೇಗೆ ಸಿದ್ಧತೆ ಆಗಿದೆ? ಬಹಳಷ್ಟು ಕಡಿಮೆ ಡ್ಯೂರೇಷನಲ್ಲಿ, ಯಾಕಂದರೆ ಮೊದಲ ಹಂತದಲ್ಲಿ ನಾವು ಆಯ್ಕೆ ಆಗಿರಲಿಲ್ಲ, ಕೊಡೆ ಹಂತದಲ್ಲಿ ಆಯ್ಕೆ ಆಗಿದ್ವಿ. ಹೇಗೆ ಮಾಡಿದ್ರಿ, ಇದು ಹೇಗೆ ಸಿದ್ಧಗೊಂಡಿದೆ ಅಂತ? ಒಂದು ಈ ವಿನ್ಯಾಸ ಮತ್ತು ಇಡೀ ವಿಷಯದ ಹೆಗ್ಗಳಿಕೆ ಏನಂದರೆ, ಬಹುಶಃ ಗಣರಾಜ್ಯೋತ್ಸವದ ಚರಿತ್ರೆಯಲ್ಲೇ ಮೊದಲನೇ ಬಾರಿಗೆ ಜನಸಾಮಾನ್ಯರು ಅನಿಸ್ಕೊಂಡ 3 ಮಹಿಳೆಯರು ಸಾಧಕರಾಗಿ ನಮ್ಮ ನೆಲಕ್ಕೆ ಜನಜೀವನಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟ 3 ಮಹಿಳೆಯರ ಪ್ರತಿಮೆ ಕರ್ತವ್ಯ ಪಥದಲ್ಲಿ ಹೋಗ್ತಾ ಇರೋದು ಇದು ಮೊದಲನೇ ಬಾರಿಗೆ. ಇದು ನಮಗೆ ಭಾಳ ಹೆಮ್ಮೆಯ ಕೆಲಸ. ಈ ಟ್ಯಾಬ್ಲೋನ ನೀವು ನೋಡಿದರೆ ಇದರಲ್ಲಿ 3 ಭಾಗ ಇದೆ. ಮೊದಲನೇ ಭಾಗದಲ್ಲಿ ನಿಮಗೆ ಕಾಣ್ತಾ ಇರೋದು ಒಂದು ತೊಟ್ಲು ಮತ್ತು ಒಂದು ಮಗುವನ್ನು ಹಿಡ್ಕೊಂಡಿರುವ ಹೆಣ್ಮಗು, ಅವರೇ ಸೂಲಗಿತ್ತೆ ನರಸಮ್ಮ. ಪಾವಗಡದ ಏರಿಯಾದಲ್ಲಿ ಬಂದು ಸುಮಾರು 2,000 ಮಕ್ಕಳ ಶಿಶುಜನನಕ್ಕೆ ಕಾರಣರಾಗಿ ಇರುವಂಥ ಮಹಾನ್ ಮಹಿಳೆ. ಈ ತೊಟ್ಲು ಕಲ್ಗಲ್ಕಿ ತೊಟ್ಲು ಅಂತ ಹೇಳಿದ್ದು ಕರ್ನಾಟಕದ ಒಂದು ಕರಕುಶಲ ವಸ್ತು ಕೂಡ, ಜೊತೆಗೆ ಚೆನ್ನಪಣ್ಣದ ಬೊಂಬೆಗಳನ್ನ, ಮಕ್ಕಳಾಟದ ಬೊಂಬೆಗಳನ್ನ ಕೂಡ ಸೇರಿಸಿದ್ದೀವಿ. ಇದು ಮೊದಲನೇ ಭಾಗ. ನಾವು ಹಿಂಭಾಗಕ್ಕೆ ಹೋದರೆ ಇಲ್ಲಿ ತುಳಸಿಗೌಡ ಹಾಲಕ್ಕಿ ಅವರದು ಪ್ರತಿಮೆ ಇದೆ. ಆ ಪ್ರತಿಮೆ ಅವರು ಗಿಡ ನೆಡ್ತಿರುವ ಚಿತ್ರವನ್ನು ಮಾಡ್ಕೊಂಡಿದ್ದೀವಿ. ಅವರು ಯಥಾವತ್ತಾಗಿ ಅವ್ರು ಹೇಗಿದ್ದಾರೆ ಅದೇ ಥರನೇ. ಅವರ ಸುತ್ತ ನೀವು ಕೆಂಪು ಗಿಡಗಳನ್ನ ಕಾಣ್ಬೋದು. ಇದನ್ನು ರಥಪುಷ್ಪ ಇಲ್ಲ ತೇರು ಪುಷ್ಪ ಅಂತಾರೆ. ಇದು ಹಾಲಕ್ಕಿಯವರಿರುವ ಜಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ತುಂಬ ಇದೆ. ಅದನ್ನು ನಾವು ಇಲ್ಲಿ ಬಳಸ್ಕೊಂಡಿದ್ದೀವಿ. ಇನ್ನು ಟ್ಯಾಬ್ಲೋದ 2 ಕಡೆಗೂ ಬೆಟ್ಟಗಳಿದೆ, ಈಗ ಅದರಲ್ಲಿ ಗಿಡಗಳಿದೆ. ಆದರೆ ಇದು ಟ್ಯಾಬ್ಲೋ ಕರ್ತವ್ಯ ಪಥದಲ್ಲಿ ಹೋಗ್ತಾ ಇರುವಾಗ ಖಾಲಿಯಾಗಿರುವ ಬೆಟ್ಟಗಳಿದ್ದು ನಿಧಾನಕ್ಕೆ ಗಿಡ ಮರಗಳು ಮೇಲಕ್ಕೆ ಬರುವಂಥ ವ್ಯವಸ್ಥೆ ನಡೀತಾ ಇದೆ. ಇವು ಇಲ್ಲಿ ಸ್ವಲ್ಪ ಹೊತ್ತಲ್ಲಿ ಅದು ರೆಡಿ ಆಗುತ್ತೆ. ಹಿಂದ್ಗಡೆ ಇರೋದು ಸಾಲು ಮರದ ತಿಮ್ಮಕ್ಕ ಬಿಂದಿಗೆಯಲ್ಲಿ ಅವರು ಸುಮಾರು 70 ಮಗುವಿನ ಥರ ಗಿಡಗಳನ್ನ ಸಾಕಿರುವಂಥದ್ದನ್ನು ತೋರಿಸೋದಕ್ಕೆ ನೀರು ಹೋಯ್ತಾ ಇರುವ ತಿಮ್ಮಕ್ಕ ಅವರ ಪ್ರತಿಮೆ, ಜೊತೆಗೆ 2 ಆಲದ ಮರಗಳಿದೆ ಅವರು ಸಾಕಿರುವ ಆಲದ ಮರಗಳ ನೆನಪಿಗಾಗಿ. ಈ ಆಲದ ಮರದ ಕೊನೆಗೆ ಇದು ಮುಖ್ಯ ರಾಷ್ಟ್ರಪತಿಯವರ ಮುಂದಕ್ಕೆ ಬಂದಾಗ ಇದರಿಂದ 25 ಪಾರಿವಾಳಗಳು ಮೇಲಕ್ಕೆ ಬರ್ತವೆ, ಬೊಂಬೆಗಳು ಮೇಲಕ್ಕೆ ಬರ್ತವೆ. ಇನ್ನು ಈ ಟ್ಯಾಬ್ಲೋಗೆ ಸಂಬಂಧಪಟ್ಟಾಗೆ ನಮಗೆ ಸಿಕ್ಕಿರೋದು ಕೆಲಸ ಮಾಡೋದಕ್ಕೆ ನಾಳೆ ತನಕ, ಅಂದರೆ ಸೇರಿಸಿ ಒಟ್ಟು 12 ದಿವಸ ಮಾತ್ರ. ಮುಖ್ಯವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ ಬೊಮ್ಮಾಯಿ ಅವರು, ಇಲಾಖೆಯ ಕಮಿಷನರ್ ಆದ ಹರ್ಷ ಸರ್, ಅವರು ಕೊಟ್ಟ ಪ್ರೋತ್ಸಾಹ ಮತ್ತು ಬೆಂಬಲ ಇದೆಲ್ಲ. ಏನಾದರೂ ಮಾಡಲಿ, ಹೇಗಾದರೂ ಮಾಡಿ ಮಾಡಿ ನಿಮಗೆ ಮಾಡೋಕ್ಕಾಗುತ್ತೆ ಅಂತ ಹೇಳಿರುವಂಥ ಒಂದು ಇದು. ಆಮೇಲೆ ನಾವು ಮಾಡಿರೋ ಮೊದಲನೇ ಕೆಲಸ ಅಂದರೆ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಬೇರೆ ಎಲ್ಲ ಪ್ರಯಾರಿಟಿನ ಬಿಟ್ಟು ಇದೇ ಪ್ರಯಾರಿಟಿ ಅಂತ ವರ್ಕ್ ಶುರು ಮಾಡಿದ್ದು. ರಾಜ್ಯದಲ್ಲಿರುವ ಬೆಸ್ಟ್ ಟೆಕ್ನಿಷಿಯನ್ಗಳ ಒಂದು ತಂಡನ ನಾವು ಸೇರಿಸಿರೋದು. ಒಂದು ತಂತ್ರಜ್ಞರಾಗಿ ಅಕ್ಮಲ್ ಪಾಷ, ಆಮೇಲೆ ಆರ್ಟಿಸ್ಟ್ ಆಗಿ ವಿನೋದ್ ಮತ್ತು ಅವರ ತಂಡ, ಸ್ಕಲ್ಪ್ಚರ್ ಮಾಡೋದಕ್ಕಾಗಿ ಪೂನಾದಿಂದ ಶಿವ ಮತ್ತು ಅವರದೊಂದು ತಂಡ ಬಂತು, ಚೆನ್ನೈಯಿಂದ ಒಂದು ಸಪೋರ್ಟಿಂಗ್ ಟೀಮ್ ಕಾರ್ತಿಕ್ ಅಂತ ಅವರೊಬ್ಬರು ಬಂದರು. ಅದು ಬಿಟ್ಟರೆ ಸುಮಾರು 118 ಬೇರೆ ಬೇರೆ ಟೈಮಲ್ಲಿ ಇದಕ್ಕೆ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿರುವಂಥ ಎಲ್ಲ ತಂತ್ರಜ್ಞರು ಕನ್ನಡದವರೇ, ವೆಲ್ಡರ್ಸ್ ಆಗಲಿ, ಕಾರ್ಪೆಂಟರ್ಗಳಾಗಲಿ, ಫಿಟ್ಟರ್ಗಳಾಗಲಿ, ಹೆಲ್ಪರ್ಗಳಾಗಲಿ, ಎಲ್ಲ ಕನ್ನಡದ ಹುಡುಗರೇ. ಅದು ನಮ್ಮ ದೊಡ್ಡ ಹೆಮ್ಮೆಯ ವಿಷಯನೇ. ನೀವು ಇಲ್ಲಿ ನೋಡಿದರೆ ಯಾವ್ಯಾವುದೋ ರಾಜ್ಯನ ಯಾರ್ಯಾರೋ ಮಾಡ್ತಾರೆ, ಅದು ಕನ್ನಡದವ್ರು ಮಾತ್ರ ನಾವು ಕನ್ನಡ ಟ್ಯಾಬ್ಲೆಟ್ ನಾವೇ ಮಾಡೋದು. ಅದು ಹೆಮ್ಮೆಯ ಕೆಲಸ. ಇನ್ನು ಮುಖ್ಯವಾಗಿ ಇದರಲ್ಲಿ ಇರುವ ಇನ್ನೊಂದು ಮುಖ್ಯ ಅಂದರೆ ನಮ್ಮ ಟ್ಯಾಬ್ಲೋ ನಮಗೆ ಭಾಳ ನಮಗೆ ಫೀಲಿಂಗ್ ಇರೋದು. ಇದರದ್ದು ಸಂಗೀತ ಪ್ರವೀಣ್ ಡಿ ರಾವ್ ಅವರು ಮಾಡಿದ್ದಾರೆ. ನಾನು ಆಯ್ಕೆ ಸಮಿತಿಯ ದಿವಸ ಆ ಮ್ಯೂಸಿಕನ್ನು ಇಟ್ಟ ತಕ್ಷಣ ಮೊದಲನೇ ದಿವಸನೇ ಅಪ್ರೂವ್ ಆಗಿದ್ದು ಸಂಗೀತ ತುಂಬ ಚೆನ್ನಾಗಿದೆ ಅಂತ ಹೇಳಿ, ಸರಳವಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಒಳ್ಳೆಯ ಅಪ್ರಿಸಿಯೇಷನ್ ಬಂದಿದೆ. ಅದು ಕೂಡ ಇದರ ಜೊತೆಗೆ ಪ್ಲೇ ಮಾಡಿಕೊಂಡು
ಹೋಗೋದು ಆರ್ಟಿಸ್ಟ್ಗಳ ವಿಚಾರಕ್ಕೆ ಬಂದ್ರೆ ಈ ಟ್ಯಾಬ್ಲೋದ ಜೊತೆಗೆ ಎಷ್ಟು ಜನ ಆರ್ಟಿಸ್ಟ್ ಇರ್ತಾರೆ ಮತ್ತೆ ಈ ಬಾರಿ ಯಾವ ಕಲಾ ಪ್ರಕಾರವನ್ನ ಪ್ರದರ್ಶನ ಮಾಡಲಾಗ್ತಾ ಇದೆ? ಒಂದು ನಮ್ಮ ತುಳಸವ ಹಲಕ್ಕಿಯವರ ಆ ಏರಿಯಾದ ಹಲಕ್ಕಿ ಸುಗ್ಗಿ ಕುಣಿತನ ಈ ಟ್ಯಾಬ್ಲೋದ ಭಾಗವಾಗಿ ಇಟ್ಕೊಂಡಿದ್ವಿ. ಒಂದೊಂದು ಸಂಭ್ರಮಾಚರಣೆಗೆ ಅದು ಇರಲಿ ಅಂತೇಳಿ ಅಲ್ಲಿಂದ ಸುಮಾರು 24 ಕಲಾವಿದರು ಬಂದಿದ್ದಾರೆ. ಟ್ಯಾಬ್ಲೋದ ಎರಡೆರಡು ಕಡೆ 14 ಜನ ಕಲಾವಿದರು, ಅದರಲ್ಲಿ 12 ಜನ ಹೆಣ್ಮಕ್ಳಿದ್ದಾರೆ, 12 ಜನ ಗಂಡಸರು ಇದ್ದಾರೆ. ಸೊ ಇವರು ಜೊತೆಗೆ ಕುಣ್ಕೊಂಡು ಹಾಡಿನ ಜೊತೆ ಕುಣ್ಕೊಂಡು ಬರ್ತಾರೆ. ಅಂತಿಮವಾಗಿ ಬಹಳ ಶಾರ್ಟ್ ಡ್ಯೂರೇಷನ್ ಅಲ್ಲಿ ಟ್ಯಾಬ್ಲೋ ಸಿದ್ಧ ಆಗಿದೆ, ಹೇಗೆ ಅನಿಸ್ತಿದೆ? ಈಗ ಎಲ್ಲ ಪರ್ಫೆಕ್ಟ್ ಆಗಿ ಬಂದಿದೆ ಅಥವಾ ಇನ್ನೂ ಏನಾದ್ರು ಸ್ವಲ್ಪ ಉಳಿದಿದೆ ಫೈನಲ್ ಟಚ್ ಅನ್ನೋ ಥರದಲ್ಲಿದೆಯಾ? ಅದು ಎಷ್ಟು ನಮ್ಮ ಪ್ರಕಾರ ಪರ್ಫೆಕ್ಟ್ ಆಗಿದೆ, ಆದರೆ ಸಣ್ಣ ಪುಟ್ಟ ರಿಪೇರಿಗಳು ನಾವು ಮಾಡ್ತಾನೆ ಇರ್ತೀವಿ. ನಮ್ಮ ರಾಜ್ಯದ ಕೆಲಸ ಇದು, ನಮಗೆ ಒಂದು ದೇವ್ರ ಕೆಲಸ ಥರ ಇದು. ಇಲ್ಲಿ ಇದು ಪರ್ಫೆಕ್ಟ್ ಅಂತ ಆಗೋದೇ ಇಲ್ಲ, ನಾವು ನಿರಂತರವಾಗಿದೆ ಹೋಗೋ ತನಕನೂ ಆ ಕೆಲಸ ಮಾಡ್ತಾರೆ. ಕಳೆದ ಬಾರಿ ಸೆಕೆಂಡ್ ಪ್ರೈಸ್ ಬಂದಿತ್ತು ಕರ್ನಾಟಕಕ್ಕೆ, ಈ ಬಾರಿ ಆ ಥರದ ಎಕ್ಸ್ಪೆಕ್ಟೇಷನ್ಸ್ ಏನಾದರೂ ಇದೆಯಾ? ಆಬ್ವಿಯಸ್ಲಿ ಎಕ್ಸ್ಪೆಕ್ಟೇಷನ್ ಇದಿಲ್ಲ, ಬಟ್ ನನಗೆ ಅನಿಸುತ್ತೆ ಕೊಡಬೇಕು ಅಂತ. ಇದು ವಿಷಯದ ದೃಷ್ಟಿಯಿಂದ ಭಾಳ ಸ್ಟ್ರಾಂಗ್ ಆದ ಟ್ಯಾಬ್ಲೋ ಇದು. ಇಡೀ ದೇಶದ ಹೆಣ್ಮಕ್ಕಳ ಚರಿತ್ರೆ ನೋಡಿದರೆ ಭಾಳ ಸ್ಟ್ರಾಂಗ್ ಆದ ಟ್ಯಾಬ್ಲೋ ಮತ್ತು ಗಟ್ಟಿಯಾದ ವಿಷಯ ಇರುವಂಥ ಟ್ಯಾಬ್ಲೋ ಇದು. ಥ್ಯಾಂಕ್ ಯು. ಇದಿಷ್ಟು ಶಶಿಧರ್ ಅಡಪ್ಪ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಜಿತೇಂದ್ರ ಕುಮಾರ್ ಜೊತೆ ಶಬ್ಬೀರ್ ನಿಡಗುಂದಿ, ಪಬ್ಲಿಕ್ ಟಿವಿ, ನವದೆಹಲಿ. ಈ ಬಾರಿಯ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಕರ್ನಾಟಕದ ಟ್ಯಾಬ್ಲೋ ಜೊತೆಗೆ ಕರ್ನಾಟಕದ ಹಾಲಕ್ಕಿ ಸುಗ್ಗಿ ಕುಣಿತದ ವಿಶೇಷ ಕಲಾ ಪ್ರಕಾರದ ಪ್ರದರ್ಶನಗೊಳ್ಳುತ್ತೆ. ಆ ಸದಸ್ಯರು ಕೂಡ ಈಗ ನಮ್ಮ ಜೊತೆಗಿದ್ದಾರೆ, ಅವರನ್ನು ಮಾತಾಡ್ಸೋಣ. ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಭಾಗಿಯಾಗ್ತಿದ್ದಾರೆ, ಅವ್ರಿಗೆ ಏನು ಅನ್ನಿಸ್ತಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಮೇಡಮ್, ನಿಮ್ಮದು ಯಾವ ಊರು ಮತ್ತು ನೀವು ಪ್ರೆಸೆಂಟ್ ಮಾಡ್ತಿರೋ ಕಲಾ ಪ್ರಕಾರ ಯಾವುದು, ಹೇಗೆ ಅನ್ನಿಸ್ತಿದೆ ನಿಮಗೆ? ನಮ್ಮ ಊರು ಕಾರವಾರ. ನಾವು ಈಗ ಪ್ರೆಸೆಂಟಾಗಿ ಮಾಡ್ತಿರುವಂಥದ್ದು ಹಾಲಕ್ಕಿ ಸುಗ್ಗಿ ಕುಣಿತ. ಇಲ್ಲಿ ಬಂದಿರೋಕ್ಕೆ ನಮಗೆ ತುಂಬ ಖುಷಿ ಆಗ್ತಿದೆ, ಆಮೇಲೆ ಹೆಮ್ಮೆ. ಮೂರು ಜನ ನಾರಿ ಶಕ್ತಿಯರ ಜೊತೆಗೆ ನಾವೆಲ್ಲರೂ ನಾರಿಯರು ಬಂದಿದ್ದೀವಿ, ತುಂಬ ಖುಷಿ ಆಗ್ತಿದೆ, ತುಂಬ ಹೆಮ್ಮೆ ಆಗ್ತಿದೆ ನಮಗೆ ಇಲ್ಲಿ ಬಂದಿರೋದು. ಆಮೇಲೆ ನಮ್ಮದು ಸ್ಪೆಷಲಾಗಿ ಅಂತಂದರೆ ನಮ್ಮದು ಕಲಘಟಗಿಯಿಂದ ತೊಟ್ಟಿಲು, ಆಮೇಲೆ ನರಸಮ್ಮ ಅವರು, ಆಮೇಲೆ ನಮ್ಮವರೇ ಆದಂಥವರು ತುಳಸಿಗೌಡ ಅವರು, ಆಮೇಲೆ ಸಾಲುಮರ ತಿಮ್ಮಕ್ಕ, ಇವ್ರ ಜೊತೆಗೆಲ್ಲ ನಾವು ಇಷ್ಟೆಲ್ಲ ಟ್ಯಾಬ್ಲೋ ಜೊತೆಗೆ ನಾವೆಲ್ಲ ಕೆಲಸ ಮಾಡ್ತಿರೋದು, ಆಮೇಲೆ ನಾವು ಇದು ಹಾಲಕ್ಕಿ ಸುಗ್ಗಿ ಕುಣಿತ ಮಾಡ್ತಿರೋದು ತುಂಬ ಖುಷಿ ಆಗ್ತಿದೆ. ಇದು ರೈತರ ಒಂದು ಡಾನ್ಸ್ ಆಗಿರೋದ್ರಿಂದ ಇದು ನಾವು ರೈತರು ಕೆಲಸ ಮಾಡಿ ಬಂದು ಆಮೇಲೆ ಆದ್ರೂ ಎಲ್ಲರೂ ಸೇರಿಕೊಂಡು ಸುಗ್ಗಿ ಕುಣಿತ ಒಂದು ಒಂದು ಸ್ಪೆಷಲ್ ಆಗಿರುವಂಥದ್ದು ಒಂದು ಇದು ಹಬ್ಬ ಅನ್ಸುತ್ತೆ ನಮಗೆ ಇದು. ನಿಮ್ಗೆ ಹೆಂಗ ಅನ್ಸುತ್ತೆ, ಫಸ್ಟ್ ಟೈಮ್ ನೀವು ಪರೇಡ್ ನಲ್ಲಿ ಭಾಗಿಯಾಗ್ತಿರೋದು, ಹೇಗೆ ಅನಿಸ್ತಿದೆ? ತುಂಬಾನೇ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ನೀವು ಪರೇಡ್ ನಲ್ಲಿ ಭಾಗಿಯಾಗ್ತಿರೋದ? ಹಾ ಹೌದು. ಹೇಗೆ ಅನಿಸ್ತಿದೆ, ನಿಮ್ಮ ಊರಿನ ಒಂದು ಕಲ್ಚರ್ನ ಡೆಲ್ಲಿಯಲ್ಲಿ ಪ್ರೆಸೆಂಟ್ ಮಾಡ್ತಿದ್ದೀರಿ, ಇಡೀ ದೇಶ ನಿಮ್ಮನ್ನ ನೋಡ್ತಾ ಇರುತ್ತೆ, ನಿಮ್ಮ ಊರಿಗೆ ಒಂದು ಹೆಮ್ಮೆ ತರೋ ವಿಚಾರ ಇದು, ಹೇಗೆ ಹೇಗೆ ಫೀಲ್ ಮಾಡ್ತೀರಿ ಇದನ್ನು? ಇದನ್ನು ಹೇಳಿಕ್ಕೂ ಆಗಲ್ಲ, ಅಷ್ಟು ಫೀಲ್ ಮಾಡ್ಕೊಳ್ತಿದ್ದೀವಿ, ತುಂಬಾನೇ ಖುಷಿ ಆಗ್ತಿದೆ. ತುಂಬ ಖುಷಿ ಆಗ್ತಿದೆ. ಮತ್ತೆ ನರಸಮ್ಮ ಸಾವಿರಾರು ಮಕ್ಕಳನ್ನ ಹೆತ್ತಿದ್ದಾರೆ, ತುಳಸಿಗೌಡ ಅವರು ಬಂದಿದ್ದಾರೆ, ಮತ್ತೆ ಸಾಲು ಮರದ ತಿಮ್ಮಕ್ಕ ಸಾಲಾಗಿ ಮರ ನೆಟ್ಟಿ ಅನೇಕ ಪ್ರಾಣಿ ಪಕ್ಷಿಗಳಿಗೆ ನೆರಳನ್ನು ಕೊಟ್ಟಿದ್ದಾರೆ, ಹಾಗೆ ತುಂಬ ನೆರಳಿಂದ ಅಲ್ಲೇ ಇರಬಹುದು ಆ ತರ ಮಾಡಿದ್ದಾರೆ. ಸಾಲು ಮರದ ಸಂಸ್ಕೃತಿಯನ್ನ ಡೆಲ್ಲಿಯಲ್ಲಿ ಪ್ರೆಸೆಂಟ್ ಮಾಡ್ತಿದ್ದೀರಿ, ಅದ್ರ ಬಗ್ಗೆ ಹೇಳಿ. ತುಂಬಾ ಖುಷಿ ಆಗ್ತಿದೆ, ಇದೊಂದು ಪಾರಂಪರಿಕವಾಗಿ ಬಂದಂತ ಇದು ಪದ್ಧತಿ, ತುಂಬಾ ಖುಷಿ ಆಗ್ತಿದೆ. ಒಟ್ಟು ಎಷ್ಟು ಜನ ಬಂದಿದ್ದೀರಿ ನೀವು ಇಲ್ಲಿ? 24 ಜನ ಬಂದಿದ್ದೀರಿ. 12 ಜನ ಹೆಣ್ಮಕ್ಳಿದೀವಿ, 12 ಜನ ಗಂಡ್ಮಕ್ಳಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ನಮ್ಮ ಸಂಪ್ರದಾಯ ಆದಂತಹ ಅಲಕ್ಕಿ ಸುಗ್ಗಿ ಕುಣಿತ ಇಲ್ಲೂ ಕೂಡ ಪ್ರದರ್ಶನ ಮಾಡ್ತಿದೀವಿ ಅನ್ನೋದು ತುಂಬಾ ಹೆಮ್ಮೆ ಆಗ್ತಾ ಇದೆ. ಈಗ ಡೆಲ್ಲಿಯಲ್ಲಿ ನಿಮ್ದು ಸೆಲೆಕ್ಷನ್ ಗಿಂತ ಮುಂಚೆ ನೀವು ಸೆಲೆಕ್ಟ್ ಆಗಿದ್ದೀರಿ ಅಥವಾ ಡೆಲ್ಲಿ ಪರೇಡ್ ನಲ್ಲಿ ಭಾಗಿಯಾಗ್ತೀರಿ ಅಂತ ನೀವು ಕೇಳಿದಾಗ ನೀವು ಫಸ್ಟ್ ಹೇಗೆ ಅನ್ನಿಸ್ತು ಆ ರಿಯಾಕ್ಷನ್? ಅವಾಗ ನಮಗೆ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ವಿ ನಾವು, ಹೇಗಿರುತ್ತೋ ಹೇಗೋನೋ ಅಂತ. ಅದು ಡೆಲ್ಲಿ ಅಂತ ಅಂದ್ಕೊಳ್ಳೇನೆ ಒಂಥರ ಭಯನೂ ಇತ್ತು, ಹೇಗಿರುತ್ತೋ ಏನೋ ಅಂತ. ಮತ್ತೆ ಫುಲ್ ಖುಷಿ ಇತ್ತು, ಇಲ್ಲಿ ಬಂದ್ಮೇಲಂತೂ ಫುಲ್ ಹ್ಯಾಪಿಯಾಗಿದ್ದೀವಿ, ಫುಲ್ ಖುಷಿಯಲ್ಲಿದ್ದೀವಿ. ಸರ್ ಹೇಳಿ, ಹೇಗೆ ಅನ್ನಿಸ್ತಿದೆ ನಿಮ್ಮ ತಂಡ ಕರ್ಕೊಂಡು ಇಲ್ಲಿಗೆ ಬಂದಿದ್ದೀರಿ, ಫಸ್ಟ್ ಟೈಮ್ ಅನಿಸುತ್ತೆ ನೀವು ಇಲ್ಲಿ ಪರೇಡ್ನಲ್ಲಿ ಭಾಗಿಯಾಗ್ತಿರೋದು, ನಿಮ್ಮ ಊರಿನ ಸಂಸ್ಕೃತಿ ಇಲ್ಲಿ ಅನಾವರಣ ಮಾಡ್ತಿದ್ದೀರಿ, ಹೇಗೆ ಅನಿಸುತ್ತೆ? ಸರ್ ತುಂಬಾನೇ ಪದಗಳು ಸಾಲುತ್ತಿಲ್ಲ ಅಂತೀವಲ್ಲ ಹಾಗೆ, ಯಾಕಂದರೆ ನಾವು ಡೆಲ್ಲಿಯಲ್ಲಿ ಸುಮಾರು ಒಂದು 20 ಸಲ ಕಾರ್ಯಕ್ರಮ ಮಾಡಿದ್ವಿ ಸರ್, ಭಾರತ್ ಪರ್ವ ಇರ್ಬೋದು, ಕರ್ನಾಟಕ ಉತ್ಸವ ಇರ್ಬೋದು. ಸೊ ತುಂಬಾನೇ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಮಾಡಿದ್ವಿ, ಆದರೆ ಗಣರಾಜ್ಯೋತ್ಸವದಲ್ಲಿ ಭಾಗವಹಿಸಬೇಕೆನ್ನುವುದು ನಮ್ಮ ಜೀವನದ ದೊಡ್ಡ ಕನಸು. ಬಟ್ ಇವತ್ತು ಆ ಖುಷಿ ನಮಗೆ ಒಂದು ಕಡೆ, ಆದರೆ ಇನ್ನೊಂದು ನಮ್ಮ ಸಮುದಾಯದವರೇ ಆದಂಥ ತುಳಸಿಜಿಯವರು, ಆ್ಯಕ್ಚುಲಿ ನಮ್ಮ ರಿಲೇಷನ್ ಕೂಡ ಅವರು, ಮತ್ತು ನರಸಮ್ಮ ಅವರು, ನಮ್ಮ ತಿಮ್ಮಕ್ಕ ಅವರು, ಅವರೆಲ್ಲ ಕೂಡ ತಳ ಸಮುದಾಯದಿಂದ ಬಂದು ದೇಶವನ್ನೇ ಹೆಮ್ಮೆ ಪಡುವಂಥ ಒಂದು
ಮಟ್ಟಕ್ಕೆ ಅವರು ಹೋಗಿದ್ದಾರೆ. ನಿಜವಾಗೂ ಅವರೆಲ್ಲ ನಮಗೆ ತುಂಬ ಇನ್ಸ್ಪೈರ್ ಆಗಿದ್ದಾರೆ. ನಾವು ನಮ್ಮ ಎಫರ್ಟನ್ನು ತುಂಬನೇ ಹಾಕ್ತೀವಿ, ಅದರಲ್ಲಿ ಯಾವುದೂ ಡೌಟ್ ಇಲ್ಲ. ಮತ್ತು ನಮಗೆ ಇಂಥ ಒಂದು ಅವಕಾಶ ನಮಗೆ ವಾರ್ತಾ ಇಲಾಖೆಯವರು ಕೊಟ್ಟಿದ್ದಕ್ಕೆ ನಾವು ತುಂಬ ಚಿರೋಣೆ. ನಮಗೆ ಒಂದು ಸಲ ಫೋನ್ ಮಾಡಿ ಹೇಳಿದಾಗ ಅವ್ರು ನೇರ ನಾವು ಸಿಲೆಕ್ಟ್ ಆಗಿದೆ ಅಂತ ಹೇಳಿಲ್ಲ, ನೀವು ಬರಬೇಕು ಗೌಡ್ರು ಅಂತ ಆಫೀಸಿಗೆ ಕರ್ಕೊಂಡು ಹೀಗೀಗೆ ಇದು ಹೇಳಿದಾಗ ಒಂದು ಸೆಕೆಂಡ್ ನಾನು ಬ್ಲೈಂಡ್ ಆಗಿಬಿಟ್ಟೆ. ಯಾಕಂದರೆ ಅದು ಡ್ರೀಮ್ ಕಮ್ಸ್ ಟ್ರೂ ಅಂತೀವಲ್ಲ ಆ ಥರ ಆಯಿತು. ಆಮೇಲೆ ಎಲ್ಲ ಲೀಸ್ ಕೊಟ್ಟಿವಿ ಸರ್, ಎಲ್ಲ ಆಯಿತು. ಸಡನ್ನಾಗಿ ಶಾಕಿಂಗ್ ಕ್ಯಾನ್ಸಲ್ ಆಗಿದೆ ಅಂತ ಸರ್. ಆವಾಗ ತುಂಬಾ ನಿರಾಶೆ ಆಯಿತು, ಹತ್ತಿವಿ ಕೂಡ ನಾವು. ಯಾಕಂದರೆ ನಮಗೆ ಡೆಲ್ಲಿ ಅದು ಹೊಸದಾಗಿರಲಿಲ್ಲ, ಗಣರಾಜ್ಯ ಸಹ ಹೊಸದಾಗಿರ್ ಸರ್. ಸೊ ಆಮೇಲೆ ಮತ್ತೆ ಶಾರ್ಟ್ ಪೀರಿಯಡ್ ಸರ್, 4 ದಿವಸದಲ್ಲಿ ಅಂದಮೇಲೆ ಉಸಿರಾಡೋಕ್ಕೂ ಟೈಮ್ ಇಲ್ಲ ಸರ್. ಕಾಸ್ಟ್ಯೂಮ್ ನೋಡಬೇಕು, ಎಲ್ಲ ಒಟ್ಟು ಮಾಡಬೇಕು. ಬಟ್ ಸರ್ಕಾರದವರು ಡಿಪಾರ್ಟ್ಮೆಂಟ್ ಅವರು ಇಷ್ಟು ನಮ್ಗೆ ಹೆಲ್ಪ್ ಮಾಡಿದ್ರು ಸರ್, ಅದು ಸಾಲ್ತಿಲ್ಲ ಸರ್ ಹೇಳೋಕ್ಕೆ. ಮತ್ತು ಇಲ್ಲಿ ಬಂದಾಗ ಕೂಡ ನಮಗೆ RR ಕ್ಯಾಂಪ್ ಅಂದ್ರೆ ನಮಗೆ ನಮ್ಮ ನೇವಿ ಆರ್ಮಿ ಅವ್ರದೆಲ್ಲ ಕಂಡಾಗ ನಮಗೊಂಥರ ಒಳ್ಳೆ ಫೀಲ್ ಸರ್. ನಿಜವಾಗೂ ನಾವು ಈ ಜೀವನ ಫೀಲ್ ಮಾಡಿಲ್ಲ. ಎಲ್ಲೋ ಬಿಲ್ಡಿಂಗ್ದಲ್ಲಿ ಇದ್ದು ಇರೋದು ಬೇರೆ, ಈ ಕ್ಯಾಂಪಲ್ಲಿ ಇದ್ದು ಈ ಲೈಫ್ ಇದೆಯಲ್ಲ. ನಾವು ಎಲ್ಲರೂ ಕೂಡ ಒಂದೆರಡು ದಿವಸ ನಮಗೆ ಅಡ್ಜಸ್ಟ್, ಯಾಕಂದ್ರೆ ನಾವು ತುಂಬ ಹಾಟ್ ಏರಿಯಾದಲ್ಲಿ ಇರೋರು, ಗರಮ್ ಏರಿಯಾ ಕೋಸ್ಟಲ್ದಲ್ಲಿ ಇರೋರು. ಇಲ್ಲಿ ಒಂದೇ ಸಲ ಸಡನ್ ಕೋಲ್ಡ್ ಆದಾಗ ಫಸ್ಟ್ ಒಂದು 2 ದಿವಸ ಕಷ್ಟ ಆಯಿತು, ಬಟ್ ಈಗ ಅದು ನಮಗೆ ನಾರ್ಮಲ್ ಅನಿಸ್ಬಿಟ್ಟಿದೆ. ಬಟ್ ನಿಜವಾಗಿಯೂ ನಮಗೆ ನಮ್ಮ ದೇಶದ ಬಗ್ಗೆ, ಸೈನಿಕರ ಬಗ್ಗೆ ಒಂಥರ ಇಲ್ಲಿ ಬಂದ ಮೇಲೆ ನಮ್ಗೆ ತುಂಬ ಹೆಮ್ಮೆ ಅನಿಸ್ತದೆ ಸರ್. ಮೊದಲಿಂದ ನಾವು ಸೈನಿಕರನ್ನು ಇಷ್ಟಪಡ್ತೀವಿ, ಮತ್ತು ಊರಲ್ಲೂ ಕೂಡ ತಯಾರಿ ಮಾಡ್ಕೊಂಡಿದ್ದೀರಿ ನೀವು ಭಾಳ ಶಾರ್ಟ್ ಡ್ಯೂರೇಷನಲ್ಲಿ. ಹೌದು ಸರ್, ಎಲ್ಲರೂ ಸೇರಿ ಮಾಡಿದ್ದು ನಮ್ಮ ಎಲ್ಲ ಟೀಮ್ಸು, ಲೇಡೀಸು ಜೆಂಟ್ಸು. ರಾತ್ರಿ 11 ಗಂಟೆ 12 ಗಂಟೆ ತನಕ ಇದ್ರು ವರ್ಕ್ ಆಗಿರಲಿಲ್ಲ, ಇನ್ನೂ ಒಂಚೂರು ಫಿನಿಷಿಂಗ್ ವರ್ಕ್ ಇದೆ. ರಿಹರ್ಸಲ್ ಮುಗಿಸಿ ಮತ್ತೆ ಎಷ್ಟೊತ್ತಿಗೆ ಸೇರ್ತೀವಿ, ಎಷ್ಟೊತ್ತಿಗೆ ರಿಹರ್ಸಲ್ ಮಾಡ್ತೀವಿ. ಒಟ್ಟ ಅದು ಈ ಅವಕಾಶವನ್ನು ನಾವು ಎಲ್ಲೂ ಮಿಸ್ ಮಾಡಬಾರ್ದು. ನಮ್ಮ ಕಡೆಯಿಂದ ಯಾವುದು ಕರ್ನಾಟಕಕ್ಕೆ ಚ್ಯುತಿ ಬರಬಾರ್ದು ಅಂದ್ಕೊಂಡಿದ್ವಿ. ತುಂಬ ನಾವು ಹಾರ್ಡ್ ಎಫರ್ಟನ್ನು ಹಾಕ್ತಾ ಇದ್ದೀವಿ, ಮಾಡ್ತೀವಿ ಸರ್. ಭಾಳ ತುಂಬ ಕಾನ್ಫಿಡೆಂಟ್ ಆಗಿದ್ದೀವಿ. ಮತ್ತು ಈ ಟ್ಯಾಬ್ಲೋ ನೋಡಿದ್ಮೇಲೆ ನಮ್ಮ ಕಾನ್ಫಿಡೆಂಟ್ ಇನ್ನೂ ರೈಸ್ ಆಗಿದೆ ಸರ್. ಇಷ್ಟು ಅದ್ಭುತವಾದ ತುಂಬ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಬಟ್ ನಮ್ಮ ಕರ್ನಾಟಕ ಟ್ಯಾಬ್ಲೋ ಮಾತ್ರ ತುಂಬ ಚೆನ್ನಾಗಿದೆ ಸರ್. ಅದಕ್ಕಾಗಿ ನಾವು ಇಲಾಖೆಗೂ ಸರ್ಕಾರಕ್ಕೂ ತುಂಬ ಆಭಾರಿ ಆಗಿದೆ ಸರ್. ಧನ್ಯವಾದಗಳು. ಇದಿಷ್ಟು ಆರ್ಟಿಸ್ಟ್ಗಳು ಹೇಳುವಂಥ ಮಾತು, ಅವರು ಕೂಡ ಸಾಕಷ್ಟು ಉತ್ಸುಕರಾಗಿದ್ದಾರೆ ಈ ಬಾರಿ ಪರೇಡ್ನಲ್ಲಿ ಭಾಗಿಯಾಗಬೇಕು ಅನ್ನುವಂತಹ ಖುಷಿಯನ್ನು ಕೂಡ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಜಿತೇಂದ್ರ ಕುಮಾರ್ ಜೊತೆ ಶಬ್ಬೀರ್ ನಿಡಗುಂದಿ, ಪಬ್ಲಿಕ್ ಟಿವಿ, ನವದೆಹಲಿ.